ನಾನೊಂದು ಆತ್ಮ ಅಶರೀರಿಯಾಗಿದ್ದೇನೆ ನಾನು ಪರಂಧಾಮದಲ್ಲಿ ಬೀಜರೂಪ ಸ್ಥಿತಿಯಲ್ಲಿ ಇದ್ದೇನೆ ನಾನು ಅಶರೀರಿ ಆತ್ಮ ಈ ನನ್ನ ಮನೆಯಲ್ಲಿ ನಿಸ್ಸಂಕಲ್ಪ ಸ್ಥಿತಿಯಲ್ಲಿದ್ದೇನೆ ಪ್ರಕಾಶಮಾನವಾಗಿ ಹೊಳೆಯುವ ಜ್ಯೋತಿ ರೂಪದಲ್ಲಿದ್ದೇನೆ ನಾನಾತ್ಮ ಅತಿ ಸೂಕ್ಷ್ಮ ಜ್ಯೋತಿಯ ಕಣದಂತೆ ಇದ್ದೇನೆ ಅಣು ಪರಮಾಣುವಿಗಿಂತಲೂ ಅತಿ ಸೂಕ್ಷ್ಮವಾಗಿದ್ದೇನೆ ಮನಸ್ಸು ಬುದ್ಧಿ ಸಂಸ್ಕಾರಗಳಿಂದ ಕೂಡಿದ ಆತ್ಮ ನಾನಾಗಿದ್ದೇನೆ ಪೂರ್ಣ 84 ಜನ್ಮದ ಪಾತ್ರದ ಸಂಸ್ಕಾರ ನನ್ನ ಆತ್ಮನಲ್ಲಿ ತುಂಬಿದೆ ಕಲ್ಪವೃಕ್ಷದ ವಿಸ್ತಾರವನ್ನು ತುಂಬಿಕೊಂಡಿರುವ ನಾನು ಆತ್ಮ ಬೀಜ ಸ್ವರೂಪನಾಗಿದ್ದೇನೆ ಸೂರ್ಯ ಚಂದ್ರರ ಬೆಳಕಿಲ್ಲದೆ ತಾನೇ ತಾನಾಗಿ ಹೊಳೆಯುವ ಸ್ವಯಂ ಪ್ರಭೆಯಿಂದ ಕೂಡಿದ ಆತ್ಮರುಗಳ ಲೋಕದಲ್ಲಿದ್ದೇನೆ ನಿರಂತರ ಹೊಂಬಣ್ಣದಿಂದ ದೇದೀಪ್ಯಮಾನವಾಗಿ ಪ್ರಜ್ವಲಿಸುವ ಧಾಮದಲ್ಲಿದ್ದೇನೆ ಸರ್ವತ್ರ ಅನಂತ ಶಾಂತಿಯೇ ಶಾಂತಿಯಿಂದ ಕೂಡಿದೆ ಇದು ನನ್ನ ಪರಮ ಶಾಂತಿಯ ಧಾಮವಾಗಿದೆ ನಾನಾತ್ಮ ಈ ನನ್ನ ಮನೆಯಲ್ಲಿ ಶಾಂತ ಸ್ವರೂಪನಾಗಿದ್ದೇನೆ ಯಾವುದೇ ರೀತಿಯ ಅಲುಗಾಟವಿಲ್ಲ ಅಚಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ ಜಡಬೀಜದಂತೆ ಎಲ್ಲ ಪಾತ್ರದಿಂದ ಮುಕ್ತನಾಗಿದ್ದೇನೆ ಯಾವುದೇ ವಸ್ತುಗಳ ಆಧಾರವಿಲ್ಲದೆ ಬ್ರಹ್ಮ ಮಹಾತತ್ವದಲ್ಲಿ ನನ್ನದೇ ಗುರುತು ಆಕರ್ಷಣೆಯ ಬಲದಿಂದ ನನ್ನ ಸ್ಥಾನದಲ್ಲಿ ಸ್ಥಿತನಾಗಿದ್ದೇನೆ
ಯಾವುದೇ ಸಂಬಂಧಗಳ ಬಂಧನವಿಲ್ಲ. ಸರ್ವ ಬಂಧನದಿಂದ ಮುಕ್ತನಾಗಿದ್ದೇನೆ. ಸಂಪೂರ್ಣ ಸ್ವತಂತ್ರ. ಏಕಾಂಗಿಯಾಗಿದ್ದೇನೆ. ಈ ಶಬ್ದ ಧಾಮದಲ್ಲಿ ಶಬ್ದಾತೀತನಾಗಿದ್ದೇನೆ. ಈ ಶಬ್ದ ಜಗತ್ತಿನಲ್ಲಿ ಮುಕ್ತಾವಸ್ಥೆಯಲ್ಲಿದ್ದೇನೆ. ನಾನಾತ್ಮ ಅಶರೀರಿ ನಿರ್ಬಂಧನಾಗಿದ್ದೇನೆ. ಮುಕ್ತಿಧಾಮದಲ್ಲಿದ್ದೇನೆ. ಇದು ನನ್ನ ಚಿರಶಾಂತಿಯ ಧಾಮವಾಗಿದೆ. ಈ ಚಿರಶಾಂತಿಯ ಧಾಮದಲ್ಲಿ ಸುದೀರ್ಘವಾದ ವಿಶ್ರಾಂತಿಯಲ್ಲಿದ್ದೇನೆ. ಆಳದ ಶಾಂತಿ ಮಧುರ ಶಾಂತಿಯ ಅನುಭವ ಮಾಡುತ್ತಿದ್ದೇನೆ. ನಾನಾತ್ಮ ಶಾಂತಿ ಸಾಗರ ತಂದೆಯ ನೆನಪಿನ ಆಳದಲ್ಲಿ ಮುಳುಗಿ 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 ಸ್ಥಿರವಾದ ಶಾಂತಿಯನ್ನ ಅನುಭವ ಮಾಡುತ್ತಿದ್ದೇನೆ. ಶಾಂತಿಯ ಅಲೆಗಳು ನನ್ನಾತ್ಮನನ್ನ ಅಪ್ಪಳಿಸುತ್ತಿದೆ. ಶಾಂತಿಯ ತರಂಗ ನನ್ನ ಜನ್ಮ ಜನ್ಮಾಂತರದ ಅಶಾಂತಿಯನ್ನ ದೂರ ಮಾಡಿದೆ. ಶಾಂತಿಯ ಆಳವು ಅಂತರ್ಮುಖತೆಯ ಸ್ಥಿತಿಯಲ್ಲಿ ಸದಾ ಸುಖಿಯನ್ನಾಗಿ ಮಾಡಿದೆ. ನಾನು ಸುಖ ಸಾಗರನ ಸದಾ ಸುಖಿ ಮಗುವಾಗಿದ್ದೇನೆ. ಸುಖದ ಪರಿವೆಯನ್ನ ಪರಿಮಿತಿಯನ್ನ ಮೀರಿದ್ದೇನೆ.
ಇಲ್ಲಿ ಇಲ್ಲದಷ್ಟು ಅತಿ ಇಂದ್ರಿಯ ಸುಖದ ಅನುಭವದಲ್ಲಿ ಮುಳುಗಿದ್ದೇನೆ. ಸುಖ ಸಾಗರನ ಸನಿಹದಲ್ಲಿದ್ದೇನೆ. ಈ ಆಳದ ಸುಖದಿಂದ ಪರಮಾನಂದದ ಅನುಭವವಾಗುತ್ತಿದೆ. ನಾನಾತ್ಮ ಆನಂದ ಸಾಗರ ಶಿವತಂದೆಯ ಮಗು ಪರಮ ಆನಂದದ ಅನುಭವ ಮಾಡುತ್ತಿದ್ದೇನೆ. ಆನಂದ ಸಾಗರನ ಆನಂದದ ಅಲೆಯಲ್ಲಿ ಸತತವಾಗಿ ತೇಲುತ್ತಲಿದ್ದೇನೆ. ಆನಂದದ ಉತ್ತುಂಗ ಸ್ಥಿತಿಯನ್ನ ತಲುಪಿದ್ದೇನೆ. ತಂದೆಯ ಪ್ರೇಮದಲ್ಲಿ ಮುಳುಗಿರುವ ಪ್ರೇಮ ಸ್ವರೂಪ ಆತ್ಮ ನಾನಾಗಿದ್ದೇನೆ. ಪ್ರೇಮದ ಸಾಗರ ತಂದೆಯಲ್ಲಿ ಮುಳುಗಿ ಹೋಗಿದ್ದೇನೆ. ತಂದೆಯ ಪ್ರೇಮದಲ್ಲಿ ಲವಲೀನನಾಗಿದ್ದೇನೆ. ಪ್ರೇಮ ಸಾಗರ ತಂದೆಯಿಂದ ಸಾಗರದಷ್ಟು ಪ್ರೇಮದ ಅನುಭೂತಿಯಾಗುತ್ತಿದೆ. ಈ ಪವಿತ್ರ ಪ್ರೇಮವು ನಿಸ್ವಾರ್ಥ ಪ್ರೇಮವು ನನ್ನ ಆಂತರಿಕ ಸ್ಥಿತಿಯನ್ನು
ಉಜ್ವಲವನ್ನಾಗಿಸಿದೆ. ತಂದೆಯ ಸ್ನೇಹ ಮತ್ತು ಪ್ರೇಮದ ಸಮ್ಮುಖದಲ್ಲಿ ನಾನಾತ್ಮ ಸಮರ್ಪಿತನಾಗಿದ್ದೇನೆ.
परम पितहे शिवने कृपा सागरा तु शांति बलिक तु शांति बलिक शांति धाम कोय्यो दया सागरा दया सागरा ಹವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಕೆನು ನಾನೀಗ ಜ್ಞಾನೇಶ್ವರ ಹೇ ಕವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಗೆನು ನಾನೀಗ ಜ್ಞಾನೇಶ್ವರ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ಯಾರಿತ್ತದೇನುಂಟು ನೀನಿಲ್ಲದ ಬಳಿಕ ಪರಮ ಪಿತಹೇ ಶಿವನೇ ಕೃಪಾ ಸಾಗರ ಕೃಪಾ ಸಾಗರ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿದನು ಯೋಗೀಶ್ವರ
ಕಂದ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿದನು ಯೋಗೀಶ್ವರ ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ ಸನಿಹಕ್ಕೆ ಬಂದಿಹೆನು ಶಿವಸುಂದರ ಸನಿಹಕ್ಕೆ ಬಂದಿಹೆನು ಶಿವಸುಂದರ ಯಾರಿದ್ದರೆ ನಿಂತು ನೀನಿಲ್ಲದ ಬಳಿಕ ಪರಮ ಪಿತ ಹೇ ಶಿವನೇ ಕೃಪಾಸಾಗರ ಕೃಪಾಸಾಗರ ಏನಿದ್ದರೆ ನಿಂತು ಶಾಂತಿ ಇಲ್ಲದ ಬಳಿಕ ಶಾಂತಿ ದಾಮಕ್ಕಯ್ಯೋ ದಯಾಸಾಗರ ದಯಾಸಾಗರ ಶಾಂತಿ ದಾಮಕ್ಕಯ್ಯೋ ದಯಾಸಾಗರ ದಯಾಸಾಗರ Thank you.
ತಂದೆಯ ಪವಿತ್ರ ಪ್ರೇಮವು ನನ್ನ ಆತ್ಮನನ್ನ ಪರಮ ಪವಿತ್ರನನ್ನಾಗಿ ಮಾಡಿದೆ ಈ ನನ್ನ ಪವಿತ್ರ ಸ್ವರೂಪ ಪವಿತ್ರತಾ ಸಾಗರ ಶಿವ ತಂದೆಯ ಕೊಡುಗೆಯಾಗಿದೆ ನಾನು ಅಶರೀರಿ ಆತ್ಮ ಪವಿತ್ರತೆಯ ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ ನನ್ನ ಪವಿತ್ರತೆಯ ಪ್ರಖರ ಕಿರಣಗಳು ನನ್ನ ಆತ್ಮನ ಸುತ್ತ ಪ್ರಬಲವಾದ ಪ್ರಭಾವಳಿಯನ್ನು ನಿರ್ಮಿಸಿದೆ ನಾನು ಪವಿತ್ರ ಆತ್ಮ ನನ್ನ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿಯಾಗಿದೆ ಪವಿತ್ರತೆ ನನ್ನಾತ್ಮನ ದಿವ್ಯ ಶೃಂಗಾರವಾಗಿದೆ ಪವಿತ್ರತೆಯೇ ನನ್ನ ಅಲೌಕಿಕ ವ್ಯಕ್ತಿತ್ವವಾಗಿದೆ ಪವಿತ್ರತೆ ನನ್ನ ಅಸ್ತಿತ್ವದ ಜೀವಾಳವಾಗಿದೆ ಪವಿತ್ರತೆಯ ಸಾಗರ ತಂದೆಯಿಂದ ಹೊರಹೊಮ್ಮುತ್ತಿರುವ ಪವಿತ್ರತೆಯ ಅಲೆಗಳು ನನ್ನೊಳಗೆ ಪ್ರವೇಶ ಮಾಡುತ್ತಿದೆ ನನ್ನಾತ್ಮ ಪವಿತ್ರತೆಯ ಸಾಗರನ ಸರ್ವ ಪವಿತ್ರತೆಯ ಶಕ್ತಿಯನ್ನ ನನ್ನೊಳಗೆ ಸಮಾವೇಶ ಮಾಡಿಕೊಂಡಿದ್ದೇನೆ ಪವಿತ್ರತೆಯ ಶಕ್ತಿಯಿಂದ ನಾನು ಸಂಪೂರ್ಣ ಹಗುರನಾಗಿದ್ದೇನೆ ಸಂಕಲ್ಪ ವಿಕಲ್ಪದಿಂದ ಮುಕ್ತ ನಿಸ್ಸಂಕಲ್ಪ ಸ್ಥಿತಿಯಲ್ಲಿದ್ದೇನೆ ನಾನು ಪವಿತ್ರ ಆತ್ಮ ಪವಿತ್ರತೆಯ
ಚಿನ್ನದ ಪಾತ್ರೆಯಂತಿರುವ ನನ್ನ ಬುದ್ಧಿಯಲ್ಲಿ ಜ್ಞಾನ ಸಾಗರ ತಂದೆಯ ಸಂಪೂರ್ಣ ಜ್ಞಾನ ತುಂಬಲ್ಪಟ್ಟಿದೆ. ನನ್ನ ಬುದ್ಧಿರೂಪಿ ಕಮಂಡಲದೊಳಗೆ ಸರ್ವಶ್ರೇಷ್ಠ ಜ್ಞಾನ ಸಂಪೂರ್ಣ ಜ್ಞಾನ ಹಾಗೂ ಜ್ಞಾನದ ವಜ್ರ ವೈಡೂರ್ಯಗಳು ತುಂಬಲ್ಪಟ್ಟಿದೆ. ಜ್ಞಾನ ಸೂರ್ಯ ಶಿವ ತಂದೆಯ ಜ್ಞಾನದ ಪ್ರಕಾಶ ನನ್ನ ಮೇಲೆ ನನ್ನ ಜನ್ಮ ಜನ್ಮಾಂತರದ ಅಜ್ಞಾನದ ಕತ್ತಲು ಸಮಾಪ್ತಿಯಾಗಿದೆ. ಜ್ಞಾನದ ಪ್ರಖರ ಕಿರಣಗಳು ತಂದೆಯಿಂದ ಹೊರಟು ನನ್ನೊಳಗೆ ಪ್ರವೇಶವಾಗುತ್ತಿದೆ. ನಾನಾತ್ಮನ ಬುದ್ಧಿ ಜ್ಞಾನದ ಶಕ್ತಿಯಿಂದ ವಿಕಸಿತವಾಗುತ್ತಿದೆ. ತಂದೆಯ ಸರ್ವಶ್ರೇಷ್ಠ ಜ್ಞಾನವನ್ನು ಪಡೆದು ನನ್ನ ವಿವೇಕ ಜಾಗೃತಿಯಾಗಿದೆ. ಜ್ಞಾನ ಸೂರ್ಯನ ತೇಜೋಮಯ ಪ್ರಕಾಶ ನನ್ನೊಳಗೆ ಪ್ರವೇಶವಾಗಿದೆ. ಜ್ಞಾನದ ಅಗಣಿತ ಶಕ್ತಿಯು ನನ್ನಾತ್ಮನ ವಶದಲ್ಲಿದೆ. ಜ್ಞಾನ ಸೂರ್ಯ ತಂದೆಯ ಸಮಾನ ಪರಮಧಾಮದ ವಿಶಾಲ ಗಗನದಲ್ಲಿ ನಾನು ತಂದೆಯ ಸಮಾನ ಸೂರ್ಯನಂತೆ ಜ್ಞಾನದ ಶಕ್ತಿಯಿಂದ ಕಂಗೊಳಿಸುತ್ತಿದ್ದೇನೆ. ನನ್ನಿಂದ ಹೊರಬರುತ್ತಿರುವ ಜ್ಞಾನದ ಪ್ರಭೆ ಪ್ರಕಾಶಮಯ ಕಿರಣವು ಪ್ರಕಾಶಮಯ ಕಿರಣವು
ಸಂಪೂರ್ಣ ಬ್ರಹ್ಮಾಂಡದಲ್ಲೆಲ್ಲ ಹರಡಿಕೊಂಡಿದೆ. ನಾನಾತ್ಮ, ಸರ್ವಶಕ್ತಿವಂತ ತಂದೆಯಿಂದ ಸರ್ವಶಕ್ತಿಗಳನ್ನ ಪಡೆದಿದ್ದೇನೆ. ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ತಂದೆಯಿಂದ ದೊರೆತ ಸರ್ವಶಕ್ತಿಗಳ ಸರ್ವಗುಣಗಳ ಆಧಾರದಿಂದ ನನ್ನ ಬಲಹೀನತೆಯು ಸಮಾಪ್ತಿಯಾಗಿದೆ. ಈಗ ನಾನಾತ್ಮ ಸರ್ವಶಕ್ತಿವಂತನ ಮಗು, ಸರ್ವಸಮರ್ಥನಾಗಿದ್ದೇನೆ. ನಾನು ಸಮರ್ಥ ಆತ್ಮನಿಗೆ ಯಾವುದು ಅಸಂಭವವಲ್ಲ. ಸರ್ವಶಕ್ತಿಗಳು ನನ್ನ ಆಸ್ತಿಯಾಗಿದೆ. ಕಾಲಕಾಲಕ್ಕೆ ನನ್ನ ಆಹ್ವಾನದಿಂದ ಕಾರ್ಯದಲ್ಲಿ ತೊಡಗುವಂತಹ ಕರ್ಮಚಾರಿಯಾಗಿದೆ. ಸರ್ವಶಕ್ತಿವಂತ ಸರ್ವೇಶ್ವರ ತಂದೆಯ ಸರ್ವಶಕ್ತಿಗಳನ್ನು ಪಡೆದು ನಾನೀಗ ಸಂಪೂರ್ಣವಾಗಿ ಚಾರ್ಜ್ ಆಗಿದ್ದೇನೆ. ನಾನು ಅಶರೀರಿ ಆತ್ಮ, ಅಜರ ಅಮರ ಅವಿನಾಶಿಯಾಗಿದ್ದೇನೆ. ಅಖಂಡ ಅವಿಭಾಜ್ಯ ಅವ್ಯಕ್ತ ಜ್ಯೋತಿಯಾಗಿದ್ದೇನೆ. ಈ ನನ್ನ ಮಧುರ ಶಾಂತಿಯ ಮನೆಯಲ್ಲಿ ನನ್ನಂತೆಯೇ ಹೊಳೆಯುತ್ತಿರುವ ಕೋಟ್ಯಾಂತರ ಆತ್ಮರುಗಳು ಪರಮಧಾಮವನ್ನು ಶೃಂಗರಿಸಿದ್ದಾವೆ. ಸರ್ವ ಆತ್ಮರುಗಳು
ಕೊಳ್ತಾ ವೃಕ್ಷದ ರೂಪದಲ್ಲಿ ಜ್ಯೋತಿ ಸ್ವರೂಪರಾಗಿ ತಮ್ಮ ತಮ್ಮ ಸ್ಥಾನದಲ್ಲಿ ಅತಿ ಪ್ರಕಾಶ ಸ್ವರೂಪದಲ್ಲಿ ಸ್ಥಿತರಾಗಿದ್ದಾರೆ. ಎಲ್ಲ ಆತ್ಮರುಗಳ ಪಿತಾ ಪರಮಾತ್ಮ ಉಲ್ಟಾ ವೃಕ್ಷದ ಬೀಜ ರೂಪ ವೃಕ್ಷದ ಬಿಡಭಾಗದಲ್ಲಿ ನಿಂತು ಎಲ್ಲರಿಗಿಂತಲೂ ವಿಶೇಷವಾಗಿ ಪ್ರಕಾಶಮಾನವಾಗಿ ಹೊಳೆಯುತ್ತಲಿದ್ದಾರೆ. ಪರಂಜ್ಯೋತಿ ಸ್ವರೂಪ ಪಿತಾ ಪರಮಾತ್ಮನಿಂದ ಹೊರಹೊಮ್ಮುತ್ತಿರುವ ಕಿರಣಗಳು ಪೂರ್ತಿ ಬ್ರಹ್ಮಾಂಡವನ್ನ ಆವರಿಸಿಕೊಂಡಿದೆ. ವೃಕ್ಷಪತಿ ಬೃಹಸ್ಪತಿ ತಂದೆಯಿಂದ ಆತ್ಮರೂಪಿ ಎಲೆ ಎಲೆಗಳಿಗೂ ಶಕ್ತಿಯು ಪಸರಿಸುತ್ತಿದೆ. ನಿರಾಕಾರಿ ನಿರ್ವಿಕಾರಿ ನಿರಹಂಕಾರಿಯಾಗಿರುವ ಸರ್ವಶ್ರೇಷ್ಠನು ಸರ್ವಶಕ್ತಿವಂತ ತಂದೆಯ ಸರ್ವಗುಣಗಳು ಶಕ್ತಿಗಳು ವೃಕ್ಷದ ಎಲೆ ಎಲೆಯವರೆಗೂ ತಲುಪುತ್ತಿದೆ. ಅಕರ್ತನು ಅಕಾಯನೂ ಆಗಿರುವ ಅಮರನಾಥ ತಂದೆ ಅಮರ ಭವದ ವರದಾನವನ್ನು ನೀಡುತ್ತಿದ್ದಾರೆ. ಅಜನ್ಮನು ಅಯೋನಿಜನು ಅವ್ಯಕ್ತನೂ ಆಗಿರುವ ತಂದೆ ಅಪರಿಮಿತ ಶಕ್ತಿಗಳ ಸಾಗರನಾಗಿದ್ದಾರೆ. ಸರ್ವ ಆತ್ಮರುಗಳಿಗೆ ಜೀವನ ಬಂಧನದಿಂದ ಮುಕ್ತಿ ನೀಡುವ ಮುಕ್ತಿದಾತನಾಗಿದ್ದಾರೆ. ಭವರೋಗದಿಂದ
ಬಳಲುತ್ತಿರುವ ಆತ್ಮರನ್ನ ಮುಕ್ತರನ್ನಾಗಿ ಮಾಡುವ ಭವರೋಗ ವೈದ್ಯನಾಗಿದ್ದಾರೆ ಪಶುಗಳಂತಹ ಮಾನವರನ್ನ ದೇವ ಮಾನವರನ್ನಾಗಿಸುವ ಪಶುಪತಿನಾಥನಾಗಿದ್ದಾರೆ ಎಲ್ಲ ಆತ್ಮರನ್ನ ವಿಶ್ವದ ಅಧಿಪತಿಯನ್ನಾಗಿ ಮಾಡುವ ವಿಶ್ವೇಶ್ವರನಾಗಿದ್ದಾರೆ ಶ್ರೇಷ್ಠ ಜ್ಞಾನದ ಸೋಮರಸವನ್ನು ಕುಡಿಸಿ ಆತ್ಮದ ಚಿತ್ತವನ್ನ ಶಾಂತ ಮಾಡುವ ಸೋಮನಾಥನಾಗಿದ್ದಾರೆ ಮುಳ್ಳುಗಳ ಕಾಡನ ಹೂವಿನ ತೋಟವನ್ನಾಗಿಸುವ ಹೂದೋಟದ ಮಾಲೀಕ ಸತ್ಯ ಸತ್ಯ ಸ್ವರ್ಗದ ಸ್ಥಾಪಕ ಬಬಲನಾಥನಾಗಿದ್ದಾರೆ ಜನ್ಮ ಜನ್ಮಾಂತರದ ಪಾಪಗಳಿಂದ ಮುಕ್ತರನ್ನಾಗಿಸಿ ಪರಿಶುದ್ಧ ಮಾಡುವ ಪಾಪಕಟೇಶ್ವರನಾಗಿದ್ದಾರೆ ಎಷ್ಟು ಸರ್ವಶ್ರೇಷ್ಠ ತಂದೆಗೆ ಮಗುವಾಗಿರುವ ನಾನು ನನ್ನ ಭಾಗ್ಯದ ಮಹಿಮೆಯನ್ನು ಹಾಡುತ್ತೇನೆ ವಾಹ ನನ್ನ ಭಾಗ್ಯ ಯಾವ ಪಿತಾ ಪರಮಾತ್ಮನ ಕ್ಷಣಕಾಲದ ದರ್ಶನವನ್ನ ಭಕ್ತಾತ್ಮರು ಬಯಸುತ್ತಾರೆ ಆ ಪಿತಾ ಪರಮಾತ್ಮನ ಸನಿಹದಲ್ಲಿ ಅವರಂತೆ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ ಇದು ನನ್ನ ಅಹೋ ಸೌಭಾಗ್ಯದ ಗುರುತಾಗಿದೆ
वाह नन्न श्रेष्ठ भाग्य, वाह भाग्यविधाता तंदे, दाता विधाता, वरदाता, नन्ना भाग्य दंदिगे राजिया कितारे, इष्ट श्रेष्ठ तंदया, पालनेयन पड़ी तिर्वा नानु ತಂದೆಗೆ ಋಣಿಯಾಗಿದ್ದೇನೆ. ತಂದೆಗೆ ಸತ್ಯ ಹೃದಯದಿಂದ ಧನ್ಯವಾದ ಅರ್ಪಿಸಿ ಪರಮಧಾಮದಿಂದ ನನ್ನ ಕಾರ್ಯಕ್ಷೇತ್ರದ ಕರ್ಮಕ್ಷೇತ್ರಕ್ಕೆ ಆಗಮಿಸುತ್ತಿದ್ದೇನೆ. ನಾನು ಅವತರಿತ ಆತ್ಮನಾಗಿದ್ದೇನೆ. ಸ್ಥೂಲ ದೇಹದಲ್ಲಿ ಪ್ರವೇಶಿಸಿದರು ಬ್ರಹ್ಮ ತಂದೆಯ ಸಮಾನ ಸೂಕ್ಷ್ಮ ದೇಹಧಾರಿಯಾಗಿದ್ದೇನೆ. ನನ್ನ ಶಕ್ತಿಶಾಲಿ ಕಿರಣಗಳು ನನ್ನ ಸೂಕ್ಷ್ಮ ಶರೀರದ ಸುತ್ತಮುತ್ತಲೂ ಬೆಳಕಿನ ಪ್ರಭಾವಳಿಯನ್ನು ನಿರ್ಮಿಸಿದೆ. ನಾನು ಬ್ರಹ್ಮ ತಂದೆಯ ಸಮಾನ, ಅವ್ಯಕ್ತ ಫರಿಷ್ಠೆಯಾಗಿದ್ದೇನೆ. ಅಂತರ್ವಾಹಕ ಶರೀರದ ಮೂಲಕ ಸರ್ವ ಕಾರ್ಯಕಲಾಪವನ್ನು ಮಾಡುತ್ತಿದ್ದೇನೆ. ನನ್ನ ಪ್ರತಿ ಕರ್ಮದ ಸಾಕ್ಷಾತ್ಕಾರವಾಗುತ್ತಿದೆ. ನಾನು ಅಶರೀರಿ ಆತ್ಮ, ದಿವ್ಯ ದೇಹಧಾರಿ ಫರಿಷ್ಠೆಯಾಗಿದ್ದೇನೆ. ನನ್ನ ಫರಿಷ್ಠ ಸ್ವರೂಪದ ಸಾಕ್ಷಾತ್ಕಾರವಾಗುತ್ತಿದೆ. ನಾನು ಬ್ರಹ್ಮ ತಂದೆಯ ಮಮತಾಮಯಿ ಮಡಿಲಿನಲ್ಲಿ ಪ್ರತಿಕ್ಷಣ ಅವ್ಯಕ್ತ ಅಶರೀರಿ ಸ್ಥಿತಿಯಲ್ಲಿ ಫರಿಷ್ಠ ಸ್ವರೂಪದಲ್ಲಿ ಸ್ಥಿತನಾಗಿ ಮಮತಾಮಯಿ ಮಡಿಲಿನಲ್ಲಿ ಸೇರಿ ಹೋಗುತ್ತಿದ್ದೇನೆ. ಬ್ರಹ್ಮ ತಂದೆಯ ಸಮಾನ ಸಂಪನ್ನನು ಸಂಪೂರ್ಣನು ಆಗುವ ಲಕ್ಷ್ಯವನ್ನು ಹೊಂದಿದ್ದೇನೆ. ಬಾರಿ ಬಾರಿಗೂ ಅಶರೀರಿ, ಬಾರಿ ಬಾರಿಗೂ ಆಕಾರಿ ಶರೀರಧಾರಿ, ಅಂದರೆ ನಿರಾಕಾರಿ ಹಾಗೂ ಆಕಾರಿ ಸ್ವರೂಪದ ಅಭ್ಯಾಸದಲ್ಲಿದ್ದೇನೆ. ನಾನಾತ್ಮ
प्रतिक्षण दिव्य फरिश्ता स्वरूपधारी ब्रह्म तंदेयना अवरोलगे अवतरितरागिरुवा शिव तंदेयना नन्ना सन्मुखदली काणुत्तेने अवर मार्गदर्शन हागू सहायद अनुभूति माडुत्तिदेने ಈ ಅಲೌಕಿಕ ದಿನಗಳು ಅವ್ಯಕ್ತ ದಿನಗಳು ನನ್ನಾತ್ಮನಿಗೆ ನಿರಾಕಾರಿ ಆಕಾರಿ ತಂದೆಯನ ಸಾಕಾರದಲ್ಲಿರುವಂತೆ ಅನುಭೂತಿ ಮಾಡಿಸುತ್ತಿದೆ ವಾಹ ಇದೆಂತಹ ದಿವ್ಯ ಅನುಭೂತಿಯಾಗಿದೆ ನನ್ನ ಭಾಗ್ಯದಲ್ಲಿ ದಾತ ವಿದಾತ ಇಬ್ಬರು ರಾಜಿಯಾಗಿದ್ದಾರೆ ತಮ್ಮ ವರದಾನಗಳಿಂದ ನನ್ನಾತ್ಮನನ್ನು ಶೃಂಗರಿಸಿ ನನ್ನನ್ನು ತಮ್ಮಂತೆಯೇ ವರದಾನಿ ಮೂರ್ತಿಯನ್ನಾಗಿ ಮಾಡಿದ್ದಾರೆ ಈ ಉಪಕಾರವನ್ನ ಪ್ರತಿಕ್ಷಣ ಸ್ಮರಿಸುತ್ತ ಮನಸ್ಸು ಬಾರಿ ಬಾರಿಗೂ ಧನ್ಯವಾದದ ಹಾಡನ ಹಾಡುತ್ತಿದೆ ಧನ್ಯವಾದ ಬಾಬಾ ಧನ್ಯವಾದಗಳು ನಮ
ಮಕ್ಕಳೇ ಎನ್ನುತ್ತ ಎಲ್ಲರ ಪರಮಪಿತನ ಪ್ರೀತಿಯ ತೋರಿದ ಬಲಿಹಾರಿಯಾಗಿಸಿ ತನ್ನನು ತಾನು ನಮಗೆ ಸುಖ ಸಂಸಾರವ ನೀಡಿದ ಶಿವನು ತನ್ನಯ ಜ್ಞಾನವ ತಿಳಿಸಿದ ಬಾಬಾ ನಿನ್ನಯ ಮುಖದಿಂದ ಶಿವನಿಗೆ ಪ್ರಿಯನು ಬ್ರಹ್ಮ ಬಾಬಾ ಪ್ರೀತಿಯ ಪಿತನು ನಮ್ಮವನು ಉದ್ಭವಿಸಿ ಧರೆಯಲಿ ಗಗನದಿ ಮೊಳಗಿದ ಒಂದೇ ಸ್ವರಧಾರಿದು ಅಲೌಕಿಕ ಜೀವನದಿಂದ ಸತ್ಕರ್ಮಗಳ ವರದಾನವ ನೀಡಿದ ಅಭಿಮಾನವು ಲೇಷವು ಸೆಳೆಯಲಿಲ್ಲ ಸೇವಕನಾಗಿ ಜಗವನ್ನುದ್ಧರಿಸಿದ ಅಭಿಮಾನವು ಲೇಷವು ಸೆಳೆಯಲಿಲ್ಲ ಜಗವನ್ನುದ್ಧರಿಸಿದ ಸರ್ವ ಸಂಗಾತಿ ಸರ್ವರ ಮಿತ್ರನು ಸರ್ವರಿಗೆ ತಾಧಾರ ಶಿವನಿಗೆ ಪ್ರಿಯನು ಬ್ರಹ್ಮ ಬಾಬ ಪ್ರೀತಿಯ ಪಿತನು ನಮ್ಮವನು ಉದ್ಭವಿಸಿ ಧರೆಯಲಿ ಗಗನ ಧರೆಯಲಿ ಗಗನ